ಲೇಶಿವ ಗೊತ್ತಾಯ್ತೆ ಈ ಧರ್ಮರಾಜ ಹಾಕು ಎಂತ ವಿಷದ ಪಾಯ ಅನ್ನೋದ. ಲೇಶಿವ ಶ್ರೀಮಂತರು ಬಯಸೋದು ಬಡವರು ಬದುಕಲೇಬಾರದೆಂದು. ಲೇಶಿವ ನನ್ನ ಎದುರು ಹಾಕೊಂಡ್ರೆ ಈ ಊರಲ್ಲಿ ನೀನು ಜೀವನನೇ ಮಾಡಕ್ಕಾಗಲ್ಲ. ಏನು ಸಿಟ್ಟ ಏನದಾರಪ್ಪ ಇವ್ ಚೀರಾಡಿದ್ರ ಅವನ ಕಟ್ಟ ಕಡಲ್ಲ ಅಂದ ಮಿಂಚಿ ಮಳಿನ ಹಾಕ. ಲೇ ಹಲಕಾನ ನಮಗನ ಶೆಟ್ಟಿ, ಮತ್ತೇನು ಊರಾಗ ಹೊಸ ಸುದ್ದಿ ಅದು ಎದ್ದತೇನ? ಈ ಸುದ್ದಿ ಕೇಳ್ರ ಬಡ ಶಿವ ಬದುಕುದ ಕಠಿಣ ಐತಿ ಗೌಡ್ರ. ಅದ್ಯಾವ ಸುದ್ದಿಲಿ? ಅವನ ಸಾಕ ಮಗ ಅದನ್ರಿಲ್ಲ, ಅವ್ ಪ್ಯಾಟಿದಿಂದ ಒಂದು ಪಾರಿವಾಳ ತಂದಾನತ್ತ. ಹೌದಾ? ನಮಗ್ ಸುದ್ದಿನ ಗೊತ್ತಿಲ್ಲಲ್ಲೋ ಇದು. ಸರಿ ಇನ್ನೊಂದು ಸುದ್ದಿ ಐತ್ರಿ ಗೌಡ್ರ, ನಾನ ಹೇಳೋ ಏನ್ ಮಾಡ್ಲಿಯೋ? ಏ ಹಲಕಾನ ನಮಗನ ಶೆಟ್ಟಿ ನೀನ ಹೇಳ. ಇನ್ ಮತ್ತಾರ ಬಂದ್ ಹೇಳ್ಬೇಕ ನನಗ? ಸುದ್ದಿ ಬಳಸಿ ಹೇಳ್ಬೇಡ, ಪಟ್ನ ಹೇಳ. ಗೌಡ್ರ ನಿಮ್ಮ ಕುಲಪುತ್ರ ಭಿಕ್ಷೆ ಬೇಡ್ಲಾಕ್ ಹೋಗ್ಯಾನತ್ರಿ. ಶೆಟ್ಟಿ ಯಾವ ಸಂಕಟದಿಂದ ಹತ್ತಿತ್ತು ಅಂತವರ ಮನೆಗೆ ಭಿಕ್ಷೆ ಬೇಡಲು ಹೋದ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಕುಣ್ಯ ಅದ್ಯಾವ ಭಿಕ್ಷೆ ಶೆಟ್ಟಿ ಹೇಳು? ಆ ಬಡ ಶಿವ್ಯಾನ ಮಗಳನ್ನ ಭಿಕ್ಷೆ ಬೇಡ್ಲಕತ್ ಹೋಗ್ಯಾನ್ರಿ. ಆ ಹಲಕಾನ ನಮಗ ನಾನು ವೈರಿ ಮನೆಗೆ ಭಿಕ್ಷೆ ಬೇಡಕ್ ಹೋದ. ಬರಲಿ ಅವನು. ಬಾ ದೊಡ್ಡ ಗಣಂದಾರ ಕೆಲಸ ಮಾಡಿ ಬಾ. ಏ ಜಗದೀಶ, ಏ ಅದಾನಿಲ್ಲ ಮಗ ಮನ್ಯಾಗರೆ? ಇಲ್ಲಿ ಅಕ್ಕಿನ ತಗೊಂಡು ಹೋದ ನೋಡ್ರಿ ಪಾ. ನೋಡ್ ತೋರ್ಸೋದಕ್ಕ ಹೇಳ್ಕೊಂಡ. ಶೆಟ್ಟಿ ಎಂತ ಹೇಸಿಗೆ ತಿನ್ನೋ ಕೆಲಸಕ್ಕೆ ಕೈ ಹಾಕಿದು ಹಲಕಾನ ನಮಗ. ಅವನು ಬೇಡಿದರೆ ಅದು ಪಾತಾಳದಲ್ಲಿ ಅಡಗಿದ್ರು ತಂದು ಕೊಡ್ತಿದ್ದೆ. ಇಂಥ ಹೊಲಸುವಿಗೆ ಕೈ ಹಾಕಿದನಲ್ಲೋ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಎಂತ ಹೊಲಸು ಹೆಣ್ಣಿಗೆ ಕೈ ಹಾಕಿದನಲ್ಲೋ ಈ ಹಲಕಾನ ನಮಗ. ಅವ್ ಮಗ ಅಲ್ರಿ, ಗೌಡ್ರ ಮಗ ರೀ. ಅಪ್ಪಾಜಿ ಏನಂತ ಮಾತಾಡ್ತದ ಇದ್ದೆ ನೀನು? ದುರಾತ್ಮನ ಹೊಟ್ಟೆಯಲ್ಲಿ ಪರಮಾತ್ಮ ಹುಟ್ಟಿದಂತಾಗಿದೆ. ಲೇ ಜಗದೀಶ, ಯಾರು ಎದುರು ನಿಂತು ಮಾತಾಡ್ತೀ ಅನ್ನೋದು ನೆನಪಿರ್ಲಿ ಮಗನ. ಚೆನ್ನಾಗಿ ಗೊತ್ತಿದ್ದೆ ಮಾತನಾಡ್ತಿದ್ದೀನಪ್ಪ. ಸಣ್ಣ ಸಬರ ನೀ ಬೇಡಿದ್ರ ಅವ್ನ ರಶ್ಮಿಕಾ ಮದ್ದಣ್ಣ, ರಚಿತಾ ರಾಮ, ದುನಿಯಾದ ಮಂದಿ ಹಿಂಗ ಸಾಲ ನಿಂತಿರ್ತಿದ್ರ ನಿನಗ ಟೇಸ್ಟ್ ಇಲ್ಲ ಬಿಡಪ್ಪ. ಇನ್ನೊಂದು ಸಲ ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತಾಡಿದ್ರ ಮಗನ ನಿನ್ನ ಇಲ್ಲೇ ನಿಂತ ಜಾಗದಾಗ ಸೀಳಿ ಬಿಡ್ತೀನಿ. ಲೇ ಜಗದೀಶ, ನೀನ್ ಬೇಡಿದ್ರ ಎಂತಾದ್ ಏನ್ ಬೇಕು ಅಂತಾದ್ ಮಾಡ್ತಿದ್ನಲ್ಲೋ. ಇಂಥ ಹೊಲಸ ಕೆಲಸ ಯಾಕೆ ಮಾಡಿದೆವು ಜಗದೀಶ? ಅಪ್ಪಾಜಿ ನಾನ್ ಮಾಡಿರೋದು ಹೊಲಸ ಕೆಲಸ ಅಲ್ಲ, ನೀನು ಶೆಟ್ಟಿ ಮಾಡ್ತಾ ಇರೋದು ಹೊಲಸ ಕೆಲಸ. ನಾ ಏನು ಮಾಡಿ ಮಾರ? ನೋಡಪ್ಪಾಜಿ, ನೀನೆಷ್ಟೇ ದೇಶ ಸಾಧಿಸಿದರು ಆ ನಿನ್ನ ಶತ್ರುವಿನ ಮಗಳು ನನ್ನ ಮಡದಿಯಾಗಿ ಬರುವಳು ಅಷ್ಟೇ. ಲೇ ಜಗದೀಶ, ತಾಯಿ ಸತ್ತ ಮಗ ಎಂದು ಪ್ರೀತಿಯಿಂದ ಬೆಳೆಸಿದೆ. ನೀನು ಕೈಯಿಂದ ಮಾಡಿದ್ದು ಅದನ್ನು ಕೈಯಿಂದ ಮಾಡಿ ತೋರಿಸಿದೆ. ಈಗ ನನ್ನ ಮಾತು ಕೇಳಿದರೆ ಈ ಆಸ್ತಿ ನಿನ್ನದು. ನನ್ನ ಮಾತು ಕೇಳಿದೆ ನಿನ್ನ ಹಠ ನೀನೇ ಸಾಧಿಸಿದರೆ ಅಪ್ಪ ಏನು ಮಮತೆ ಮರಿತು ನಿನ್ನ ಪಾಲಿಗೆ ವೈರಿ ಆಗಬೇಕಾಗುತ್ತದೆ. ಎಚ್ಚರ ಮಗನ. ಅಪ್ಪ, ನಿನ್ನ ಗೊಡ್ಡ ಬೆದರಿಕೆಗೆ ಹೆದರವು ನಾನಲ್ಲ, ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಆಳು ನಾನಲ್ಲ. ಅಷ್ಟ ಯಾಕ ನಿನ್ನ ಆಸ್ತಿಗೆ ಆಸೆ ಪಡುವವನು ನಾನಲ್ಲ. ಇದು ನನ್ನ ಅಜ್ಜ ಮುತ್ತಜ್ಜರ ಆಸ್ತಿ. ಇದರಲ್ಲಿ ನಿನ್ನದು ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನನ್ನದು ಇದೆ ಎಂಬುದನ್ನು ಮರೆಯಬೇಡ. ಪಾಪೆ, ಗಂಡ ಹೆಂಡರ ತೊಗಲಿನ ತೀಟಿಗೆ ಹುಟ್ಟಿದ ಹಲಕಾಸುಳೆ ಮಗನೇ. ಸುಮ್ಮನೆ ನನ್ನ ಮಾತು ಕೇಳಿದರೆ ಈ ಮನೆಯಲ್ಲಿ ಇರೋದು, ಇಲ್ಲ ಅಂದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಬಿಡ್ತೇನೆ. ಅಪ್ಪ, ಪ್ರಾಣಕ್ಕೆ ಹೆದರಿಯ
ಮಾನವಂತ ಹೆಣ್ಣಿನ ಕೈ ಬಿಡುವ ಮುಟ್ಟಾಳ ನಾನಲ್ಲ. ಒಂದು ಮಾತು ಹೇಳ್ತೀನಿ ತಿಳ್ಕೊ, ನಾನು ಅಂದುಕೊಂಡಂತೆ ಊರಲ್ಲಿ ಶಾಂತಿ ನೆಲೆಸಿದ್ರೆ ಸರಿ, ಬಡವರ ಮೇಲೆ ನಿಮ್ಮ ದಬ್ಬಾಳಿಕೆ ನಡೆದಿದ್ದಾಗ ತಂದೆ ಎಂಬ ಶಬ್ದವನ್ನು ಬುಡ ಸಮೇತ ಕಿತ್ತು ಎಸೆಯಬೇಕಾಗ್ತದೆ. ಈ ಎಚ್ಚರ. ಲೇ ಜಗದೀಶ, ನನಗ ಬುದ್ಧಿ ಹೇಳಷ್ಟು ದೊಡ್ಡವನಾದೇನೋ ಮಗನ. ನಾನು ಉಚ್ಚ ಹೊಯ್ದಷ್ಟು ನೀನು ನೀರು ಸರಿ ಕೊಡ್ತಿಲ್ಲ. ನನಗೆ ಬುದ್ಧಿ ಹೇಳಿದರೆ ನಿನ್ನನ್ನು ನಿದ್ದ ಜಾಗದಲ್ಲಿ ಸೀಳಿ ಬಿಡುತ್ತೇನೆ ಮಗನ. ಅಪ್ಪ, ನಿಮ್ಮಂತವ್ರ ಜೊತೆ ಮಾತನಾಡಲು ಏನು ಪ್ರಯೋಜನವಿಲ್ಲ. ಲೇ ಶೆಟ್ಟಿಯ, ಊರಿನ ಬಗ್ಗೆ ದೊಡ್ಡದಾಗಿ ಮಾತನಾಡುವರು ನೀವು ಮಾಡುವ ಗನಂದಾರಿ ಕೆಲಸ ಗೊತ್ತಾದ್ಮೇಲೆ ಜನರು ಯಾವ ನಿರ್ಧಾರ ತೆಗೆದುಕೋತಾರಂತ ನಿಮಗೆ ತಿಳಿಯುತ್ತದೆ. ಎಲ್ಲ ಗೊತ್ತೈತೆ ಹೇಳ್ರಿ ಅವ್ರಿಗೆ. ಏ ಶೆಟ್ಟಿಯ, ಏನು ಚೆನ್ನಾಗಿ ಬಾಳಿದ್ರೆ 4 ದಿನ ಬದುಕೋತೀರ, ಇಲ್ಲ ಅಂದ್ರೆ ಗೊತ್ತಲ್ಲ. ಸಣ್ಣ ಸಾವ್ಕಾರ, ನಾವು ಅದಿವತ್ತೇಳಿ ಮಳಿ ಬೆಳಿ ಚಂದ ಹಿಂಗ ಆಗ್ಲತ್ತ. ನಿಮ್ಮಂತವ್ರ ಕಾಯಾಗ ಸಿಕ್ಕರ ಬಗ್ಗೆ ಹೇರಿತ್ತ ಮಣಿನ ಮುರಿದಿಟ್ಲ ನಮ್ದ. ಶೆಟ್ಟಿ, ಏನು ನನ್ನ ತಂದೆ ವಯಸ್ಸಿನೆಂದು ಸುಮ್ಮನೆ ಬಿಟ್ಟಿದ್ದೇನೆ. ನಿಮ್ಮಂತವರಿಂದಲೇ ದಿನನಿತ್ಯ ದಾನ ಧರ್ಮ ಪೂಜೆ ಪುನಸ್ಕಾರ ನಡೆಯುತ್ತಿರುವ ಈ ನಮ್ಮ ಮನೆ ಅಂದು ಬಡವರ ಪಾಲಿನ ದೇವಾಲಯ. ನಿಮ್ಮಂತವರಿಂದ ಅಧರ್ಮದ ಹೊಗೆ ಹಾಯುತ್ತದೆ. ನಿಮ್ಮಂತವರು ಇರುವುದು ಜನರ ಉದ್ಧಾರ ಮಾಡಕ್ಕಲ್ಲ, ಬಡವರ ರಕ್ತ ಹೀರಲು. ಹೋಗ್ಬಿಡ್ತಾನ ಶೆಟ್ಟಿ, ಈ ಹಲಕ ನನ್ನ ಮಗನಿಗೆ ಏನು ಗೊತ್ತು? ಈ ಊರಿನ ಜವಾಬ್ದಾರಿಯ. ನೋಡು ಜಗದೀಶ, ನಾನು ಹೇಳಿದಾಗ ಕೇಳಿದರೆ ಮಾತ್ರ, ಇಲ್ಲ ಅಂದ್ರೆ ನಿನ್ನನ್ನು. ಅಪ್ಪ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಬಾಳ ಬೆಳಗಲು ಬರೋಳು ಆ ನನ್ನ ಪ್ರೀತಿಯ ಸವಿತಾ. ಈ ಧರ್ಮರಾಜ ಇರುವವರೆಗೂ ಎಂದಿಗೂ ಅವಕಾಶ ಕೊಡಲಾರೇನೋ. ನಿಮಗೇನು ಹುಟ್ಟಿಲ್ಲ ಹೇಳ್ರಿ. ಅಪ್ಪ, ನೀನು ಹೀಗೆ ಹಠ ಸಾಧಿಸಿದರೆ ನನ್ನ ಹಠ ನಾನು ಸಾಧಿಸಿ ತಿಳ್ತೀನಿ. ಬರ್ತೀನಿ, ಅದೇನ್ ಮಾಡ್ಕೋತೀನಿ ಮಾಡ್ಕೋ. ನನ್ನ ಪ್ರೀತಿಯ ಸವಿತಾ ನಾನು ಕರೆದುಕೊಂಡೇ ಬರ್ತೀನಿ. ಸರಿ, ತಪ್ಪಗಾಟ ಮಾಡ್ತಾನ್ರಿ ಇವನ್ನ. ಇದು ಹೋಲ್ ಬಿಡ್ರಿ. ಹೋಗಲೇ ಮಗನ, ಹೋಗ, ಮುಂದೆ ನೋಡಿಕೊಳ್ಳುತ್ತೇನೆ. ಲೇ ಶೆಟ್ಟಿಯ, ನಮ್ಮ ಮಿಲ್ ಮ್ಯಾನೇಜರ್ ಧನರಾಜನ ಬರ ಹೇಳೋ. ಹೇಳಿನ್ರಿ, ನೋಡೋಣ ಎಲ್ಲ ಸಜ್ಜ ಅವನ ತರ್ತಾನ ಅಂದನ್ರಿ. ಬರ್ರಿ. ಏನ್ ಅಪಾರ ಐತೇನ್ರಿ? ಆಪರ್ ಏನ್ ಮಗನ, ಮಾನಿ ತಂದಿದ್ದಿಲ್ಲ ಕುಡಿದು ನೀನ ಆಗಿ ಮಾಡಿಲ್ಲ. ನಾಗಿಟ್ರೆ ನೀ ಬಿಡ್ತೇನ? ಈಟ ಕುಡಿತನ್ರಿ ನನಗೆ ಅಲ್ಲಿ ಮಗನ, ನನಗ ಒಂದ್ ಇಟ್ಟು ಉಳ್ದಿಲ್ಲ. ಈಟ ಕುಡಿದ್ರಾಗ ಈಗ ಮೊದಲ ತಲಿ ತಾಪಾಗೈತೆ, ಕರಸಕಿನ ಮೊದಲ. ಆಯ್ತಡ್ರಿ, ಮಾಲ್ ಬಂದೈತ್ರಿ. ಏ ಬರ್ಲಿ. ಹಲೋ ಹಲೋ